ಎತ್ತು ಮೇಲಕ್ಕೆ ಇಂಗ್ಲಿಷ್ ಮಾಡಿ ಮೇಲಕ್ಕೆ ಅಷ್ಟೇ. ಹಂಗೆ ಪಕ್ಕ ನನ್ನ ಮಕ್ಕಳು ಎಣ್ಣೆ ಹೊಡಿತಾರೆ, ಎಲ್ಲಿ ಹೇಗಿರ್ಬೇಕಂತ ಗೊತ್ತಿಲ್ಲ. ಅವ್ರೆ ಜನನೇ ಕಾಣದ, ಗಾಡಿ ಇಟ್ಬಿಟ್ಟೆಲ್ಲ ಹೋದ್ರೆ. But you long gone, it don't matter. Ride or die, that's been the deal. A lot of you by God disappear. But if you don't play that for me, I'm out of it, I'm out of it. I lick my gun and then I'm done. I'm out of it, I'm out of it. You need an old man to tell me you're no good. I'm brushing the weight of you, the weight of you of my shoulder. So done with my cigarette, and when all the smoke is clear, I'm brushing the weight of you, the weight of you, the weight of you. Don't need an old man. Go back where you came from, now you're bitter. Out of sight, out of mind for real. Yeah, I wouldn't wanna be you for real. But if you don't play that for me, I'm out of it, I'm out of it. I lick my gun and then I'm done. I'm out of it, I'm out of it. No man to tell me you're no good. I'm brushing the weight of you, the weight of you of my shoulder. So done with my cigarette, and when all the smoke is clear, I'm brushing the weight of you, the weight of you, the weight of you. Don't need an old man. $2,000 years later.
ಬದಲಾಯಿಸ್ಕೊಂಡು ನೋಡ್ತಿದ್ಯಾ? ರಿಟರ್ನ್ ವಾಪಸ್. ಬೇಡ ಬೇಡ, ಆಕ್ಸಿಲೇಟರ್ ಕೊಡ್ಬೇಡಿ, ಸ್ಟಾಪ್ ಮಾಡಿ. ಐ ಆಕ್ಸಿಲೇಟರ್ ಕೊಡ್ಬೇಡಿ ಅಣ್ಣ, ಕೊಡ್ಬೇಡಿ, ಮೂವ್ ಮಾಡಬೇಡಿ. ಅಲ್ಲ ಕಲ್ಲ ಹಾಕಬೇಕು, ಭಾಳ ಡೌನ್ ಆಯ್ತು ನಿಮ್ದು. ಒಂದು ಸೆಕೆಂಡ್ ಸೈಡ್ ಬಂದೆ. ಒಂದು ಸೆಕೆಂಡ್. ಅಣ್ಣ ಒಂದು ಕಲ್ಲು ಹಾಕಬೇಕಿತ್ತು. ಕಲ್ಲೇನು ಬೇಡ, ಇಟ್ಕೋ, ಎದಳ್ತದೆ ಗಾಡಿ. ಎತ್ತಿಡ್ಕೋ, ಎತ್ತು ಮೇಲಕ್ಕೆ ಹಿಂಗೆ ಲಿಫ್ಟ್ ಮಾಡಿ ಮೇಲಕ್ಕೆ ಅಷ್ಟೇ. ಸರಿ, ಮೂವ್ ಜಾಸ್ತಿ ಕೊಡಬೇಡಿ. ಹೋಗಿ ಹೋಗಿ ಮುಂದೋಗಿ ಕೆಸರಿದೆ. ಗೊತ್ತಾಗೋದೇ ಇಲ್ಲ. ಒಂದು ಒಳ್ಳೆ ಫೋಟೋ ಹೊಡ್ಕೊಳ್ಳಿ. ನೀವು ಮುಂದೋಗಿ ವಿಡಿಯೋ ಮಾಡ್ತೀನಿ. ಏನಾಯ್ತು? ಅವ್ರದ್ದು ಲಾಕ್ ಆಯ್ತಾ? ಹಾಂ, ಮೂವ್ ಮಾಡೋಕ್ಕೆ ಬಿಡಿ. ಹಂಗೆ ಅಣ್ಣ, ಒಂದು ಸೈಡ್ ಇಳಿಸಿದ್ರೆ ಅದೇ ಸೈಡಲ್ಲಿ ಹೋಗಿ, ಪಕ್ಕದಕ್ಕೆ ಶಿಫ್ಟ್ ಆಗೋಕೆ ಹೋಗ್ಬೇಡಿ. ನನ್ನ ಗಾಡಿ ಬಿಟ್ಬಿಟ್ಟಾಯ್ತು. ಕಟ್ಕೊಂಡ ನಾ ಹೋಗಿರ್ತೀನಿ, ನಂದು ಪಾಸ್ ಆದಮೇಲೆ ಬನ್ನಿ.
ಏ ಲಾಕ್ ಆಯ್ತು ಅವ್ರದ್ದು ಬೀಳಲ್ಲ ಹಿಂಗೆ ಹಾಂ ನಿಂತಿರತ್ತೆ ಬಿಡಿ. ಸ್ಲೋ ಮಾಡಲೇಬಾರ್ದು, ಮೂಮೆಂಟಲ್ಲಿ ಎದ್ಬಿಡ್ಬೇಕು ಗಾಡಿ. ಅವ್ರು ಬ್ರೇಕ್ ಹೊಡಿತವ್ರೆ. ಅಣ್ಣ ಬ್ರೇಕ್ ಮಾಡಬೇಡಿ, ಮೂಮೆಂಟಲ್ಲಿ ಎತ್ಕೊಬಿಡಿ. ಇಲ್ಲ ಹಿಂಗೆ ಎತ್ಕೊಳ್ಳಿ, ಇಲ್ಲೇ ಹೋಗುತ್ತೆ ಎತ್ಕೊಳ್ಳಿ. ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ. ಇಲ್ಲಿ ಇಳಿಸಿ. ಸ್ಲೋ ಮಾಡಬೇಡಿ, ಹೋಗ್ಬಿಡಿ. ಹೋಗ್ಬಿಡಿ, ನಿಲ್ಲಿಸ್ಬೇಡಿ, ಹೋಗಿ. ನಿಲ್ಸಕ್ಕೆ ಹೋಗ್ಬೇಡಿ, ಹೋಗ್ಬಿಡಿ. ನೀರಲ್ಲೇ ಬನ್ನಿ ಅಣ್ಣ ಹಿಂಗೆ. ಸೊ ದಟ್ಸ್ ಇಟ್ ಗೈಸ್, ಇಲ್ಲಿಗೆ ನಮ್ಮ ಮಾನ್ಸೂನ್ ರೈಡ್ ಎಂಡ್ ಆಗುತ್ತೆ. ಇನ್ನೂ ತುಂಬ ಟ್ರಾವೆಲ್ ವೀಡಿಯೋಸ್ ಬರುತ್ತೆ, ಕೀಪ್ ವಾಚಿಂಗ್. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.